ಸರ್ ನೆಕ್ಸ್ಟ್ ಪ್ರಾಡಕ್ಟ್ಸ್ ನೆಕ್ಸ್ಟ್ ಮೇಡಮ್ ವಾಷಿಂಗ್ ಮಷಿನ್, ಬಕೆಟ್ ವಾಷಿಂಗ್ ಮಷಿನ್ ಅಂತ. ಓಕೆ, ಇವಾಗ ಜಸ್ಟ್ ವಾಶ್ ಮಾಡೋದು ಮೇಡಮ್, ಡ್ರೈ ಆಗಲ್ಲ, ಜಸ್ಟ್ ವಾಶ್ ಮಾಡ್ಕೋಬಹುದು ನೀವು. ನೀರು ಕಡಿಮೆ ತಗೋದೈತಿ, ಸ್ಪೇಸು ಕಡಿಮೆ ತಗೋದೈತಿ. ಮತ್ತೆ ಒಂದು ಮೇಡಮ್ ಇದ್ರದ್ದು ಬೆನಿಫಿಟ್ ಅಂದ್ರೆ UPS ರನ್ ಮಾಡ್ಕೋಬಹುದು ಮೇಡಮ್. ಇದು ಮಷಿನ್ ನೀವು UPS ರನ್ ಮಾಡ್ಕೋಬಹುದು. ಬೇರೆ ಯಾವ್ದು ಮಷಿನ್ UPS ರನ್ ಆಗಲ್ಲ. ಇದು ಒಂದೇ ಮಷಿನ್ ನಮ್ದು UPS ರನ್ ಆಗೋದು. ಕ್ಯಾರಿ ಬರ್ತೈತಿ, ಜಾಸ್ತಿ ಲೈಟ್ ಬರ್ತೈತಿ ಮೇಡಮ್. ಐದು ಜೊತೆ ಹಾಕ್ಬಹುದು ಬಟ್ಟೆ, 5 ಪ್ಯಾಂಟ್ಸ್ 5 ಶರ್ಟ್ಸ್. ಸೊ ಬ್ಯಾಚುಲರ್ಸ್ ಆಗಿದ್ದಿದ್ರೆ ಇಟ್ಸ್ ಬೆಸ್ಟ್ ಆಪರ್ಚುನಿಟಿ ಫಾರ್ ಯು. ಮನೆಯಲ್ಲೇ ನಿಮ್ಮ ರೂಮ್ ಗಳಲ್ಲಿ ಈ ರೀತಿಯಾದಂತಹ ವಾಷಿಂಗ್ ಮಷಿನ್ ನ ಇಟ್ಕೋಬಹುದು. ಸರ್ ಯಾವ ರೇಂಜ್ ಇಂದ ಚಲೋ ಆಗುತ್ತೆ ಇದು ಮೇಡಮ್? ಜಸ್ಟ್ 399 rupees ಮೇಡಮ್, 3999 rupees ಅಷ್ಟೇ. ಕೇವಲ 3999 rupees. 900. ಇದು 99 rupees. ಇದು ಮೇನ್ ಬಿಸ್ನೆಸ್ ಮ್ಯಾನ್ ಗಳ ಟೆಕ್ನಿಕ್ ನೋಡ್ಕೊಳ್ಳಿ.